ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಆ್ಯಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಈಗಾಗಲೇ ಪಿತೃಪಕ್ಷ ಆರಂಭ ಆಗಿಬಿಟ್ಟಿದೆ. ಇಂಥ ದಿನಗಳಲ್ಲಿ ಪೂರ್ವಜರು ತಮ್ಮ ಕುಟುಂಬದೊಂದಿಗೆ ವಾಸ ಮಾಡ್ತಾರೆ ಅಂತ ಒಂದು ನಂಬಿಕೆ ಕೂಡ ಇದೆ. ಹಾಗಾಗಿ ನಾವು ಏನು ಮಾಡ್ತೀವಿ ಅಂತಂದರೆ, ಅವರನ್ನು ಖುಷಿಪಡಿಸೋದಕ್ಕೋಸ್ಕರ ಅವರ ಮನೆಯ ಪದ್ಧತಿಯಂತೆ ಶ್ರಾದ್ದ ಮಾಡ್ತಾರೆ. ತರ್ಪಣ ಬೀಳೋವಂಥ ಪದ್ಧತಿನೂ ಕೂಡ ಇರುತ್ತೆ. ಹಾಗೆ ಮನೆಯಲ್ಲಿ ಅವರ ಮನೆಯಲ್ಲಿ ಪದ್ಧತಿ ಯಾವ ರೀತಿ ಇರುತ್ತೋ, ಒಂದು ಆಹಾರದಲ್ಲಿ ಅಂದರೆ ವೆಜ್ ಮಾಡೋರು ವೆಜ್ ಮಾಡ್ತಾ ಇರ್ತಾರೆ, ನಾನ್ ವೆಜ್ ಮಾಡೋರು ನಾನ್ ವೆಜ್ ಮಾಡ್ತಾ ಇರ್ತಾರೆ. ಈ ರೀತಿ ಪೂರ್ವಜರಿಗೆ ಖುಷಿ ಆಗೋ ರೀತಿಯಲ್ಲಿ ಅವರು ಆ ಒಂದು ಪಿತೃಪಕ್ಷವನ್ನು ಆಚರಣೆ ಮಾಡ್ತಾ ಇರ್ತಾರೆ. ಇದರಲ್ಲಿ ನಾವು ಕೆಲವೊಂದು ವಿಷಯಗಳನ್ನ ತಿಳ್ಕೊಬೇಕಾಗುತ್ತೆ. ಆ ರೀತಿಯಾಗಿನ ವಿಷಯಗಳನ್ನ ತಿಳ್ಕೊಂಡು ನಾವು ಪೂಜೆ ಮಾಡೋದ್ರಿಂದ ನಮ್ಮ ಪೂರ್ವಜರ ಆಶೀರ್ವಾದ ಜೊತೆಯಲ್ಲಿ ನಮಗೆ ತಾಯಿ ಲಕ್ಷ್ಮಿ ಆಶೀರ್ವಾದ ಕೂಡ ಹೆಚ್ಚಾಗುತ್ತೆ. ಜೊತೆಯಲ್ಲಿ ಕ್ರಮೇಣವಾಗಿ ನಮ್ಮಲ್ಲಿ ಯಾವುದೇ ರೀತಿಯ ಒಂದು ಹಣದ ಸಮಸ್ಯೆಗಳಿದ್ರೂ ಕೂಡ ಅದು ನಿವಾರಣೆ ಆಗುತ್ತೆ. ಬನ್ನಿ, ಅದು ಏನು ಅಂತೇಳಿ ನಾವೀಗ ತಿಳಿದುಕೊಳ್ಳೋಣಂತೆ. ನೋಡಿ, ತುಂಬ ಜನಗಳು ಪಿತೃಪಕ್ಷವನ್ನು ಈ ಸಾಮಾನ್ಯವಾಗಿ ಈ ಮಹಾಲಯ ಅಮಾವಾಸ್ಯೆಯ ದಿನಗಳಲ್ಲೇ ಮಾಡುವಂಥದ್ದು. ಮತ್ತೊಬ್ಬರು ಕೆಲವೊಬ್ಬರು ಏನು ಮಾಡ್ತಾರೆ ಅಂತಂದರೆ, ಅವರ ಸತ್ತಿರೋವಂಥ ದಿನಾಂಕದಲ್ಲಿ ಕೆಲವೊಬ್ಬರು ಮಾಡ್ತಾ ಇರ್ತಾರೆ. ಕೆಲವೊಬ್ಬರು ದೀಪಾವಳಿಯಲ್ಲಿ ಮಾಡ್ತಾರೆ, ಕೆಲವೊಬ್ಬರು ಗೌರಿ ಗಣೇಶ ಹಬ್ಬದಲ್ಲಿ ಮಾಡೋವಂಥ ಪದ್ಧತಿ ಇರುತ್ತೆ, ಕೆಲವೊಬ್ಬರಿಗೆ ಆಷಾಢ ಮಾಸದಲ್ಲಿ ಮಾಡುವಂಥ ಪದ್ಧತಿ ಇರುತ್ತೆ. ಹೀಗೆ ಕೆಲವೊಬ್ಬರು ಅವರವರ ಮನೆ ಪದ್ಧತಿ ಅಂತಲೇ ಆಚರಣೆ ಮಾಡ್ತಾ ಇರ್ತಾರೆ. ಆದರೆ ನೀವು ಯಾವಾಗಲೇ ಪಿತೃಪಕ್ಷವನ್ನು ಆಚರಣೆ ಮಾಡಲಿ, ಆದರೆ ಕೆಲವೊಂದು ನಿಯಮಗಳನ್ನ ನಾವು ಪಾಲನೆ ಮಾಡಬೇಕಾಗುತ್ತೆ. ಏನಪ್ಪ ಅಂತಂದರೆ, ನಾವು ಯಾವ ದಿನದಂದು ನಾವು ಪಿತೃಪಕ್ಷವನ್ನು ಆಚರಣೆ ಮಾಡ್ತೀವೋ ಅವತ್ತಿನ ದಿವಸ ನಾವು ಮೇನ್ ಡೋರ್ ಅಂದರೆ ಮುಖ್ಯದ್ವಾರ ಏನಿರುತ್ತೋ ಅಲ್ಲಿ ನಾವು ನೆಲವನ್ನು ಒರೆಸಿರ್ತೀವಿ. ಆದರೆ ಯಾವುದೇ ಕಾರಣಕ್ಕೂ ರಂಗೋಲಿ ಹಾಕಬಾರ್ದು, ಜೊತೆಯಲ್ಲಿ ಅರಿಶಿಣ ಕುಂಕುಮವನ್ನು ಸಹ ನಾವು ಇಡೋದಕ್ಕೆ ಹೋಗಬಾರ್ದು. ಆ ರೀತಿ ತಪ್ಪನ್ನು ನಾವು ಮಾಡಬಾರ್ದು. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ಅದು ಯಾವುದನ್ನು ನಾವು ಇಡದೆ ಹೋದಾಗ ನಾವು ಪಿತೃಪಕ್ಷವನ್ನು ಯಾರ ಹೆಸರಿನಲ್ಲಿ ನಾವು ಪೂಜೆ ಮಾಡ್ತಾ ಇರ್ತೀವೋ ಅವರು ಮನೆ ಒಳಗೆ ಬರ್ತಾರೆ ಅನ್ನೋದೊಂದು ನಂಬಿಕೆ ಇದೆ. ಹಾಗಾಗಿ ನೀವು ಆ ತಪ್ಪುಗಳನ್ನ ಮಾಡೋದಕ್ಕೆ ಹೋಗಬೇಡಿ. ಅಂದರೆ ಮುಖ್ಯದ್ವಾರದ ಬಳಿ ರಂಗೋಲಿ ಹಾಕೋದಾಗಲಿ, ನೀವು ಅರಿಶಿಣ ಕುಂಕುಮ ಹಚ್ಚೋದಾಗಲಿ, ದೀಪ ಹಚ್ಚಿಡೋದಾಗಲಿ, ಅದನ್ನ ಯಾವುದನ್ನು ಕೂಡ ನೀವು ಮಾಡೋದಕ್ಕೆ ಹೋಗಬೇಡಿ. ಹಾಗೆಯೇ ಈ ಪಿತೃಪಕ್ಷದಲ್ಲಿ ಏನಪ್ಪ ಅಂತಂದರೆ, ನೀವು ಯಾರ ಹೆಸರಲ್ಲಿ ಪೂಜೆ ಮಾಡ್ತಾ ಇರ್ತೀರೋ ಅವರಿಗೆ ಸಂಬಂಧಪಟ್ಟಂತೆ ಅವರಿಗೆ ಖುಷಿಯಾಗುವಂಥ ವ್ಯಕ್ತಿಗಳು ಯಾರಿರ್ತಾರೋ ಅವರನ್ನು ತಪ್ಪದೇ ನೀವು ಮನೆಗೆ ಕರೆದು ನೀವು ಪೂಜೆ ಮಾಡಿ ಅವರಿಗೆ ನೀವು ಒಂದು ಊಟ ಆಗಿರ್ಬೋದು, ಪ್ರತಿಯೊಂದು ಕೂಡ ಅವರಿಗೆ ಒಂದು ಉಪಚಾರ ಮಾಡಬೇಕಾಗುತ್ತೆ. ಅವರಿಗೆ ಇಷ್ಟವಾಗುವ ರೀತಿಯಲ್ಲಿ ನೀವು ನಡೆದುಕೊಳ್ಬೇಕಾಗುತ್ತೆ. ಆಮೇಲೆ ಆದಷ್ಟು ನೀವು ಪಿತೃಪಕ್ಷವನ್ನು ಒಬ್ಬೊಬ್ಬರೇ ಆಚರಣೆ ಮಾಡೋದಕ್ಕಿಂತ ನೀವು ಪ್ರತಿಯೊಬ್ಬ ಸಂಬಂಧಿಕರನ್ನು ಕರೆದು ನೀವು ಪಿತೃಪಕ್ಷವನ್ನು ಆಚರಣೆ ಮಾಡಿ, ಆಗ ಏನಪ್ಪ ಅಂತಂದರೆ ಪೂರ್ವಜರಿಗೆ ತುಂಬ ಖುಷಿಯಾಗಿ ಅವರು ನಿಮಗೆ ಒಳ್ಳೆಯದಾಗಲಿ, ನಮ್ಮ ಮನೆಗೆ ಸಂಪತ್ತು ಅಭಿವೃದ್ಧಿ ಆಗಲಿ ಅಂತೇಳಿ ಅವರು ನಮಗೊಂದು ಆಶೀರ್ವಾದ ಮಾಡ್ತಾರೆ. ಹಾಗೆಯೇ ನಿಮಗೆ ಆ ಲಕ್ಷ್ಮಿ ಅನುಗ್ರಹ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಅದರ ಜೊತೆಯಲ್ಲಿ ಏನಾದರೂ ಪಿತೃದೋಷ ಇದ್ದರೆ ಅದು ಕೂಡ ನಿವಾರಣೆ ಆಗುತ್ತೆ. ಮತ್ತೊಂದು ಏನಪ್ಪ ಅಂತಂದರೆ, ಈ ಪಿತೃಪಕ್ಷದ ಸಮಯದಲ್ಲಿ ಅಷ್ಟೇ ಅಲ್ಲ, ನೀವು ಏನು ಮಾಡಬೇಕು ಅಂದರೆ, ದಿನನಿತ್ಯ ನಿಮ್ಮ ಮನೆಯಲ್ಲಿ ಎಲ್ಲಿ ಒಂದು ಜಾಗ ಇರುತ್ತೋ, ಒಂದು ಅಂದರೆ ಕಾಗೆಗಳಾಗಿರ್ಬೋದು, ಪ್ರಾಣಿ ಪಕ್ಷಿಗಳು ನಿಮ್ಮ ಮನೆಯ ಒಂದು ಕಾಂಪೌಂಡ್ ಮೇಲೆ ಬರುತ್ತಲ್ಲ, ಅಲ್ಲಿ ನೀವು ಒಂದು ಪುಟ್ಟದಾದ ಒಂದು ಲೋಟದಲ್ಲಿ ನೀರಿಡ್ತಾ ಬನ್ನಿ. ದಿನಾನು ಅವರು ಯಾವ ರೂಪದಲ್ಲಿ ಬರ್ತಾರೆ ಅಂತ ಗೊತ್ತಿರೋದಿಲ್ಲ. ಅದು ಎಸ್ಪೆಷಲಿ ಈ ಪಿತೃಪಕ್ಷದ ಸಮಯದಲ್ಲಂತೂ ಪೂರ್ವಜರು ಬರ್ತಾರೆ ಅನ್ನೋದೊಂದು ತುಂಬಾ ನಂಬಿಕೆ ಇದೆ, ಅದು ನಿಜನೂ ಕೂಡ ಹೌದು. ಆ ಸಮಯದಲ್ಲಿ ಅವ್ರು ಬಂದು ಆ ನೀರನ್ನು ಕುಡಿದಾಗ ಅವ್ರಿಗೊಂದು ಸಂತೃಪ್ತಿ ಆಗುತ್ತೆ, ಇವರು ನಮ್ಮನ್ನು ನೆನೆಸ್ಕೊಳ್ತಾ ಇದ್ದಾರೆ ಅನ್ನೋದು ಕೂಡ ಅವರಿಗೊಂದು ನಂಬಿಕೆ ಬರುತ್ತೆ. ಆ ಪೂರ್ವಜರ ಆತ್ಮಗಳು ಒಂದು ಶಾಂತಿಯನ್ನು ಪಡೆಯುವುದಲ್ಲದೇ ಅವರ ಆಶೀರ್ವಾದದಿಂದ ನಾವು ಹೆಚ್ಚು ಸಂತೋಷ ಮತ್ತು ಸಮೃದ್ಧಿಯನ್ನು ಕೂಡ ಪಡಿಬೋದು. ಜೊತೆಯಲ್ಲಿ ನಮಗೆ ಹಣದ ಸಮಸ್ಯೆ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ನೀವು ಇದನ್ನು ಮಾಡಿ ನೋಡಿ, ನಿಮ್ಮಲ್ಲೇ ಒಂದು ಬದಲಾವಣೆಗಳು ಆಗ್ತಾ ಹೋಗುತ್ತೆ. ಯಾಕೆ ಅಂತಂದರೆ, ತುಂಬ ಜನ ಪಿತೃಪಕ್ಷವನ್ನು ಆಚರಣೆ ಮಾಡೋದೇ ಇಲ್ಲ, ಅವರಿಗೆ ಗೊತ್ತಿಲ್ಲದೇ ಅವರು ಒಂದು ಹಣದ ಒಂದು ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ, ಮನೆಯಲ್ಲಿ ಕಿರಿಕಿರಿ, ಕುಟುಂಬದಲ್ಲಿ ನೆಮ್ಮದಿನೇ ಇರೋದಿಲ್ಲ, ಈ ರೀತಿಯೆಲ್ಲ ಆಗ್ತಾ ಇರುತ್ತೆ. ನೀವು ಇದನ್ನು ಆಚರಣೆ ಮಾಡ್ತಾ ಮಾಡ್ತಾ ಏನಾಗುತ್ತೆ, ನಿಮ್ಮಲ್ಲಿರುವಂಥ ಸಮಸ್ಯೆಗಳು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ನೀವು ಎಲ್ಲರೂ ತುಂಬ ಜನ ಏನು ಅನ್ಕೊಳ್ತಾರೆ ಅಂತಂದರೆ, ಓ ಯಾರೋ ಏನೋ ಮಾಡಿಬಿಟ್ಟಿದ್ದಾರೆ ಅಥವಾ ಏನೋ ತೊಂದರೆ ಆಗಿಬಿಟ್ಟಿದೆ ಅಂತ ಅಂದ್ಕೊಳ್ತಾರೆ. ಆದರೆ ಅದರಲ್ಲಿ ಇದು ಒಂದು ಕೂಡ ಹೌದಾಗಿರುತ್ತೆ. ಹಾಗಾಗಿ ನೀವು ಪಿತೃಪಕ್ಷವನ್ನು ಆಚರಣೆ ಮಾಡೋದನ್ನು ಮರೆಯೋದ್ಬೇಡಿ. ಹಿರಿಯರನ್ನು ಆದಷ್ಟು ನೆನಪು ಮಾಡ್ಕೊಳ್ಳಿ. ಅವರ ಒಂದು ಏನು ಅವರಿಗೆ ಇಷ್ಟವಾಗುವಂಥ ವಸ್ತುಗಳನ್ನ ನೀವು ದಾನ ಮಾಡೋದಾಗಲಿ, ಅಥವಾ ಒಂದು ಮನೆಗೆ ಅವತ್ತಿನ ದಿವಸ ಈ ಪಿತೃಪಕ್ಷ ಸಮಯದಲ್ಲಂತೂ ಅವ್ರು ಯಾವ ಒಂದು ರೂಪದಲ್ಲಿ ಬರ್ತಾರೆ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಕಾಗೆ ರೂಪದಲ್ಲಾಗಿರ್ಬೋದು, ಯಾವುದೇ ಒಂದು ಪ್ರಾಣಿ ಪಕ್ಷಿಯ ರೂಪದಲ್ಲಿ ಆಗಿರ್ಬೋದು, ಅಥವಾ ಮನುಷ್ಯರ ರೂಪದಲ್ಲೇ ಆಗಿರ್ಬೋದು, ಅವರು ನಮ್ಮ ಮನೆಗೆ ಬಂದಾಗ ಅವರಿಗೆ ಯಾವುದೇ ರೀತಿಯ ಹವಾಮಾನ ಮಾಡದೇ ಹಾಗೆ ಕಳಿಸೋದಕ್ಕೆ ಹೋಗಬೇಡಿ. ಅವ್ರಿಗೆ ಇಷ್ಟವಾದ ವಸ್ತುಗಳನ್ನ ಅವರಿಗೆ ಆಹಾರವನ್ನು ಕೊಟ್ಟು ನೀವು ಕಳಿಸಿ, ಖಂಡಿತವಾಗಲೂ ನಿಮಗೆ ಪೂರ್ವಜರ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತದೆ. ಈ ರೀತಿ ನೀವು ಮಾಡಿದಾಗ ಏನಪ್ಪ ಅಂತಂದರೆ, ಹಿರಿಯರ ಆಶೀರ್ವಾದ ನಮಗೆ ಸಿಕ್ಕಾಗ ಅದು ಆಟೋಮೆಟಿಕಲಿ ನಮಗೆ ಸಹಜವಾಗಿ ನಮಗೆ ದೇವರ ಅನುಗ್ರಹ ಕೂಡ ಹೆಚ್ಚಾಗ್ತಾ ಹೋಗುತ್ತೆ.
ಹಾಗೆಯೇ ನೀವು ಪಿತೃಪಕ್ಷವನ್ನು ಆಚರಣೆ ಮಾಡುವ ದಿವಸ ನೀವು ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡಬೇಕಾಗುತ್ತೆ. ಮೊದಲು ಬ್ರಹ್ಮಚಾರ್ಯ ಪಾಲನೆ ಮಾಡಬೇಕು. ಎರಡನೆಯದು, ಯಾರು ನೀವು ಒಂದು ಪೂಜೆ ಮಾಡ್ತಾ ಇರ್ತೀರ ಪಿತೃಪಕ್ಷವನ್ನು, ಅವರು ಆದಷ್ಟು ಉಪವಾಸ ಇರಲೇಬೇಕು. ಉಪವಾಸ ಇದ್ದು ಅವರಿಗೆ ಇಷ್ಟವಾದದ್ದು ಅಡುಗೆಯನ್ನು ಮಾಡಿ ಅವರಿಗೆ ನೀವು ನೈವೇದ್ಯವನ್ನು ಇಟ್ಟು ಅವರ ಒಂದು ಪ್ರತಿಯೊಂದು ಕಾಗೆಗಳಿಗೆ ಒಂದು ಭಾಗ, ಮತ್ತು ಹಸುವಿಗೆ ಒಂದು ಭಾಗ, ಮತ್ತೊಂದು ಭಾಗ ನೀವನ್ನು ಪ್ರಸಾದವಾಗಿ ತೆಗೆದುಕೋಬೇಕು. ಅದರ ನಂತರನೇ ನೀವು ಊಟ ಮಾಡಬೇಕಾಗುತ್ತೆ. ಆ ರೀತಿ ನೀವು ಮಾಡಿದಾಗ ಶ್ರಾದ್ದ ಕಾರ್ಯಗಳನ್ನು ಯಾವುದು ತಪ್ಪಿಲ್ಲದೇ ಮಾಡ್ತಾ ಇದ್ದಾರೆ ಅಂತೇಳಿ ಪೂರ್ವಜರು ಕೂಡ ಖುಷಿ ಪಡ್ತಾರೆ. ಅದ್ರ ಜೊತೆಯಲ್ಲಿ ಆ ರೀತಿ ಮಾಡೋದ್ರಿಂದ ಕುಟುಂಬದ ಸದಸ್ಯರು ಕೂಡ ದಿನದಿನಕ್ಕೂ ಏಳಿಗೆ ಆಗ್ತಾ ಹೋಗ್ತಾರೆ. ಆಮೇಲೆ ಲಕ್ಷ್ಮೀ ಕಟಾಕ್ಷ ಹೆಚ್ಚಾಗ್ತಾ ಹೋಗುತ್ತೆ. ಅವರ ಜೀವನದಲ್ಲಿ ಯಾವುದೇ ರೀತಿಯ ಒಂದು ಕೊರತೆ ಕೂಡ ಉಂಟಾಗೋದಿಲ್ಲ. ಅದರ ಜೊತೆಯಲ್ಲಿ ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋಗಳನ್ನ ನೋಡ್ತಾ ಇದ್ರು, ನಿಮಗೊಂದು ಪುಟ್ಟದಾದ ಒಂದು ಕಿವಿ ಮಾತು ಏನಪ್ಪ ಅಂತಂದರೆ, ಈ ಪಿತೃಪಕ್ಷದಲ್ಲಿ ನಾವು ಬೇರೊಬ್ಬರ ಆಚರಣೆಯನ್ನು ಕೇಳಿ ತಿಳಿದುಕೊಂಡು ನಾವು ಮಾಡೋದಕ್ಕಿಂತ ನಮ್ಮ ಮನೆ ನಮ್ಮ ಸಂಬಂಧಿಕರಲ್ಲಿ ಕೇಳಿ ತಿಳ್ಕೊಂಡು ನೀವು ಮಾಡಿದ್ರೆ ಅದು ಉತ್ತಮ ಅಂತ ನನ್ನ ಒಂದು ವೈಯಕ್ತಿಕ ಭಾವನೆ. ಯಾಕಂದರೆ ಈಗ ನಮ್ಮನೆ ಪದ್ಧತಿ ನಾನು ತಿಳಿಸ್ಕೊಟ್ಟಿರ್ತೀನಿ, ಅದು ಎಲ್ಲರೂ ಅದೇ ರೀತಿನ ಆಚರಣೆ ಮಾಡಬೇಕು ಆ ಥರ ಏನು ಇರೋದಿಲ್ಲವಲ್ಲ. ಹಾಗಾಗಿ ನಿಮ್ಮ ನಿಮ್ಮ ಮನೆ ಪದ್ಧತಿ ಅಂತಲೇ ಪಿತೃಪಕ್ಷವನ್ನು ಆಚರಣೆ ಮಾಡಬೇಕಾಗುತ್ತೆ. ನೀವು ತುಂಬ ಖುಷಿಯಾಗಿ ಎಲ್ಲರನ್ನು ಕರೆದು ನೀವು ಪಿತೃಪಕ್ಷವನ್ನು ಆಚರಣೆ ಮಾಡಿ, ಹಾಗೆ ನೀವು ಹಿರಿಯರ ಆಶೀರ್ವಾದವನ್ನು ಕೂಡ ತೆಗೆದುಕೊಳ್ಳಿ. ಹಿರಿಯರ ಆಶೀರ್ವಾದ ಸಿಕ್ಕಿಬಿಟ್ರೆ ನಿಮಗೆ ಎಲ್ಲನೂ ಕೂಡ ಜೀವನದಲ್ಲಿ ಸಿಕ್ಕಿದೆ ಅಂತಲೇ ನೀವು ಅನ್ಕೋಬೇಕಾಗುತ್ತೆ. ಆ ರೀತಿ ಆದಾಗ ದೇವರ ಆಶೀರ್ವಾದ ಕೂಡ ನಿಮಗೆ ಸುಲಭವಾಗಿ ಸಿಗುತ್ತೆ. ಹಾಗೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಫ್ರೆಂಡ್ಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಥ್ಯಾಂಕ್ ಯು.